ಸಿಎಸ್ಐಟಿ ಅನ್ನು ವಾಪಸ್ ಕೊಟ್ಟಿದೆ ಖರ್ಗೆ ಕುಟುಂಬ ಸಿಎಸ್ಐಟಿ ಪಡೆಯೋದಕ್ಕೆ ಅರ್ಹ ಇದ್ದೀವಿ ಆದರೂ ಕೂಡ ಆರೋಪ ಬಂದಾಗ ಅದನ್ನ ಇಟ್ಕೊಳ್ಳೋದು ಸರಿಯಲ್ಲ ಅಂತ ವಾಪಸ್ ನೀಡಲಾಗಿದೆ ಅಂತ ಹೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಈ ಹಿಂದೆ ಮೂಡಾ ವಿಷಯವಾಗಿ ನಾವು ನೋಡಿದ್ವಿ ಸಿದ್ದರಾಮಯ್ಯ ಅವರ ಮೇಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಅವರ ಪತ್ನಿ ಭಾವನಾತ್ಮಕವಾಗಿ ಪತ್ರವನ್ನ ಬರೆದು 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ರು ಮೈಸೂರಿನ ಸೈಟ್ಗಳು सो KIADB बेगे धन्यवाद तिलसी ना अर्हरिद्रु आरोप बंद हिन्नेले वापस कोट्टिद्दीवि अंत प्रियांकर्गे अवरु माताड्ता इद्दारे नोड इवरु कूड मे 30 क्के अवरिगे अलर्ट आगुत्ते बेस्ड ऑन क्राइटेरिया अदु निम्म नम्म एमबी पाटील साहेबरु सविस्तारवागि हेळिद्दारे यार यार एनेन प्रपोज माडिद्रु हेगायितु एनायितु आमेले याके राहुल खर्गे आ ट्रस्ट इबूद अर्हरदार अंत संपूर्ण विवर मत दाखले कूड़ा यार डीआरडीओ अवार्ड पड़े यार अग्नि अवार्ड पड़े स्किल डेवलपमेंट सेंटर नम युवा पीढ़ी वेदू अंदु नाट फॉर् प्रॉफिट फॉर् प्रॉफिट अब खर्गे खर्गे कुटुंबदे अथवा प्रियांक खर्गे ब्रदर अण्डर अंदु इविष्टे राजकीय अदू कक्सेस आगे स्वल्प नम अण्डर स्वल्प मृदु स्वभाव नम तर अल सो इन गणने तक नम कुटुंबदे अथवा खर्गे साहेबरी अथवा नन के मुजुगर आगबार्द अंदु सेप्टेंबर 20 तारीख इदु ननगू गोत्तिरलिल्ल अवरु बर्दिरोदु मोन्ने ननगू गोत्तायितु सेप्टेंबर 20 तारीख अवरु केआईडीबी सीईओ अवरिगे ओंदु पत्र बरेदिद्दारे एनंत बरेदिद्दारे अंद्रे नमगे ई सिविक कम्युनिटी साइट एनु नीवु मल्टी स्किल डेवलपमेंट सेंटर ट्रेनिंग इंस्टिट्यूट एंड रिसर्च सेंटर गे नीवु नमगे कोट्टिद्दीरा आ निवेशनवन्न नावु कानूनात्मक निम् धन्यवाद हेल्ता आदरे नमगे इवाग इदु नडेसलिक्के आसक्ति इल्ल याकंद्रे इदु अन्नेसेसरी आगि इवरु राजकीय बेरेस्ता इद्दारे इदु नम्म इंत वातावरणदल्लि ननगे वैयक्तिकवागि केलस माड्लिक्के आगोदिल्ल नानु एनु राजकारणीनू अल्ल नानु बेरे रीतियादंत सार्वजनिक जीवनदल्लू इल्ल अदक्के नावु विड्रा माड्लिक्के अवरु लेटर अन्नु कोट्टिद्दारे बहळ स्पष्टवागि केलु पॉइंट्स स्पष्ट ट्रस्ट वत क्लारीफिकेशन सिद्धार्थ विहार ट्रस्ट इज अ पब्लिक एजुकेशन कल्चरल एंड चैरिटेबल ट्रस्ट एंड नॉट अ प्राइवेट और अ फैमिली रन ट्रस्ट ऑल इंस्टीट्यूशंस एस्टैब्लिश्ड अंडर इट्स एजेस आर नॉट फॉर प्रॉफिट वेरी क्लियर आगे अब प्राइवेट खासगी ट्रस्ट अल्ल अब पब्लिक ट्रस्ट अंत बहुत स्पष्ट उल्लेख विचार इन डीटेल इनफार्मेशन फोन संपर्क कनेक्ट आगे नम पोलिटिकल ब्यूरो रिपोर्टर तिमेगौड़ तिमेगौड़े ना केआईएडीबी साइट पड़ियों के अर्हरिद्दीवि आरोप बंद हिन्दली नम कुटुंब डिसाइड वापस को साइट अंत प्रियांक खर्गे स्पष्टने जो मुंदे कानून होराटवन्न मुंदुवरिसुत्तारंते अदर बग्गे एनु माहिति कोड्तिद्दारे सर्वता इले बहु मुख्यवावत निवेशन वापस को प्रकटन घोषणा इलोन कड़े भविष्य दृष्टिया मत कड़ीएं सिद्दरामय्यनवरिगे रीति कानून कंटक हिन्दली अंतदे कानून कंटक नम्बे नविष्य के अलोन कड़ी कोडली पेट बीलते कारणकोस्कर एचरकेजयन इटिता खर्गे कुटुंब सीएसआई निवेशन सरकार के वापस अदरते मल्लिकार्जुन खर्गे हिरीय पुत्र राहुल खर्गे सेप्टेंबर 20 तारीख मतदे बीजेपी एमएलसी आगे रविकुमार जो फोन संपर्क जॉइन आगे रविकुमार इतचे मूडा आरोप सीएम कुटुंबद मेले बंदा 14 साइट सीएम पत्नी भावनात्मक लेटर बरदु वापस कोट्बिट्रु आदरू कानून होराट मुंदुवरेदिदे अदोंदु भाग इन्नोंद कडे खर्गे फ्यामिली मेले सीए साइट अक्रमवागि पडेदिरो आरोपवन्न निम्म नायकरे माडिद्रु एन्नार रमेश अवरु ईग अदन्न वापस कोट्टिद्दारे प्रियांक खर्गे अवरु इदु स्पष्टने कोड्ता एनु हेळ्तीरा ई बेळवणिगे बग्गे अल्ल ईग प्रश्ने माडिद्दक्के मत्तु केस अन्न दाखलिसिद्दक्के वापस कोट्रु अकस्मात केस अन्न दाखलु माडदे होगिद्रे ना कंप्लेंट कोडदे होगिद्रे इवरु हंगे इट्कोळ्ता इद्रा ईग नावु अर्हर इद्दीवि अंत अवरु हेळ्तिद्दारे आदरे आरोप बंदंत हिन्नेले वापस कोट्टिद्दीवि अल्ल ईग अर्हर इद्रु
ಹಂಗಾದ್ರೆ ವಾಪಸ್ ಕೊಡೋದಕ್ಕೆ ಅಂದ್ರೆ ನೀವು ವಾಪಸ್ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ದೇರ್ ಇಸ್ ಸಮಿಂಗ್ ಸಮಥಿಂಗ್ ಇಲ್ಲಿಗ್ಯಾಲಿಟಿ ಅಕ್ರಮವಾಗಿ ನೀವು ಪಡೆದಿರಬೇಕು ಬೇರೆಯವ್ರಿಗೆ ನಿಮಗೆ ಹೆಂಗ್ ಸರಳವಾಗಿ 5 ಎಕರೆ ಜಮೀನ್ ಸಿಗುತ್ತೆ ಹಂಗ್ ಬೇರೆಯವ್ರಿಗೆ ಯಾಕೆ ಸಿಗುತ್ತೆ ಯಾಕೆ ಸಿಗಲ್ಲ ಆದ್ರಿಂದ ಅವ್ರು ಕೊಟ್ಟಿರೋದ್ರ ಬಗ್ಗೆ ನಾನು ಸ್ವಾಗತ ಮಾಡ್ತೇನೆ ಆದ್ರೆ ಎಂಕ್ವೈರಿ ಅಂತೂ ಆಗಬೇಕು ಹೆಂಗೆ ಇವರಿಗೆ ಸಿಕ್ತು ಇವರಿಗೆ ಎಲಿಜಿಬಿಲಿಟಿ ಇದೆಯಾ ಎಲಿಜಿಬಿಲಿಟಿ ಹೇಗಿದೆ ಅನ್ನುವಂಥದ್ದನ್ನಾದ್ರೂ ಕೂಡ ಹೇಳಿ ಈಗ ಉದಾಹರಣೆಗೆ ಆರೋಪ ಬಂತು ಪತ್ರಿಕೆಗಳಲ್ಲಿ ಬಂತು ಟಿವಿಗಳಲ್ಲಿ ಬಂತು ಅದಕ್ಕೋಸ್ಕರ ಅವರು ವಾಪಸ್ ಮಾಡಿದ್ದಾರೆ ನಾನು ಮಾಡ್ತೀನಿ ಅದೇ ತರ ಈಗ ಸಿದ್ದರಾಮಯ್ಯ ಅವರು ಕೂಡ ವಾಪಸ್ ಮಾಡಿದ್ದಾರೆ ಹಿಂಗೆ ಕಾಂಗ್ರೆಸ್ ನಲ್ಲಿ ಯಾವ್ಯಾವ ನಾಯಕರುಗಳು ಈ ತರ ತೆಗೆದುಕೊಂಡ್ರು ಪತ್ರಿಕೆಗಳಲ್ಲಿ ಟಿವಿಗಳಲ್ಲಿ ಬರ್ಬೇಕು ಇವ್ರಿಗೆ ವಾಪಸ್ ಕೊಡ್ಬೇಕು ಅಂತಂದ್ರೆ ಅದು ಇವ್ರ ಮೇಲೆ ಕೇಸ್ಗಳಾಗ್ಬೇಕು ಅವಾಗ ಮಾತ್ರ ಇವ್ರು ವಾಪಸ್ ಕೊಡ್ತಾರೆ ಖರ್ಗೆ ಕುಟುಂಬ ಎಚ್ಚೆತ್ಕೊಳ್ತು ಅಂತ ಹೇಳ್ತೀರಾ ಯಾಕಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಮೊದಲೇ ಈ ತರದಲ್ಲಿ ಅಡ್ವೈಸ್ ಗಳು ಕೆಲವರು ಕೊಡ್ತಾ ಇದ್ರು ರಾಷ್ಟ್ರ ಮಟ್ಟದಲ್ಲಿ ನಮಗೆ ಅವಮಾನ ಆಗುತ್ತೆ ಅನ್ನುವ ಕಾರಣದಿಂದನೇ ಈಗ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಇದ್ರೊಳಗಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದು ಹೇಳಿರ್ತಾರೆ ಇಲ್ಲ ವಾಪಸ್ ಕೊಟ್ಬಿಡಿ ಅಂತ ಇಲ್ಲದೆ ಇದ್ರೆ ಅವ್ರು ವಾಪಸ್ ಕೊಡ್ತಿರ್ಲಿಲ್ಲ ರಾಷ್ಟ್ರ ಮಟ್ಟದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕಾಂಗ್ರೆಸ್ಗೆ ಯಾಕಂದ್ರೆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಿಗೆ ಈ ರೀತಿ ಅವಮಾನ ಆಗತ್ತಲ್ಲ ಕಾಂಗ್ರೆಸ್ಗೇನು ಅವಮಾನ ಆಗತ್ತೆ ಆ ಕಾರಣದಿಂದ ಅವ್ರು ಎಚ್ಚೆತ್ಕೊಂಡ್ಬಿಟ್ಟು ವಾಪಸ್ ಕೊಟ್ಟಿದ್ದಾರೆ ಆದ್ರಿಂದ ನಾವು ಇದನ್ನು ಸ್ವಾಗತ ಮಾಡ್ತೇವೆ ಆದ್ರೆ ಲೋಕಾಯುಕ್ತದಲ್ಲಿ ಏನ್ ಕೇಸ್ ಇದೆ ಇದರ ಬಗ್ಗೆ ಲೋಕಾಯುಕ್ತದ ಎಂಕ್ವೈರಿ ಆಗಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹಪಡಿಸುತ್ತೆ ಮತ್ತೊಂದು ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು ಈಗ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಿದ್ದಾರೆ ಇನ್ನು ಕೂಡ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡ್ತಾ ಹೇಳ್ತಾ ಇದ್ರು ಪರ್ಟಿಕ್ಯುಲರ್ ಆಗಿ ಈ ಟ್ರಸ್ಟ್ ಸಿದ್ಧಾರ್ಥ ಟ್ರಸ್ಟ್ ಏನಿದೆ ಇದು ಯಾವುದೇ ಫ್ಯಾಮಿಲಿ ಅಂದ್ರೆ ಅದು ಪ್ರಭಾವಕ್ಕೆ ಒಳಪಟ್ಟಿಲ್ಲ ಅಥವಾ ಫ್ಯಾಮಿಲಿಯ ಪಾತ್ರ ಇಲ್ಲ ಅಂತಾನೂ ಅವ್ರು ಸ್ಪಷ್ಟನೆ ಫ್ಯಾಮಿಲಿ ಅಲ್ಲದೆ ಇರ್ತಕ್ಕಂಥವ್ರು ಯಾರಿದಾರೆ ಅದ್ರೊಳಗಡೆ ಟ್ರಸ್ಟಿಗಳು ಆಲ್ಮೋಸ್ಟ್ ನಾನು ಟ್ರಸ್ಟಿ ಹೆಸರುಗಳನ್ನು ಎಲ್ಲ ಮನೆಯವರೇ ಸಂಬಂಧಪಟ್ಟಂತವ್ರಿದ್ದಾರೆ ಪ್ರಮುಖವಾಗಿ ರಾಹುಲ್ ಖರ್ಗೆ ಅವರು ಮತ್ತೊಬ್ಬರು ಮಗ ಖರ್ಗೆ ಆ ಟ್ರಸ್ಟ್ ನಲ್ಲಿ ಆ ಫ್ಯಾಮಿಲಿಯವರೇ ಇದ್ದಾರೆ ಹೆಚ್ಚಾಗಿ ಆದ್ರಿಂದ ಈ ಒಂದು ಜಾಗವನ್ನ ಅಕ್ರಮವಾಗಿ ಕಾನೂನಿಗೆ ವಿರುದ್ಧವಾಗಿ ಏನ್ ತೆಗೆದುಕೊಂಡಿದ್ದಾರೆ ಆ ಕಾರಣದಿಂದನೇ ಇವ್ರು ವಾಪಸ್ ಕೊಟ್ಟಿರ್ತಕ್ಕಂಥದ್ದು ಇಲ್ಲ ಅಂತ ಹೇಳಿದ್ರೆ ಕೋರ್ಟ್ ನಲ್ಲಿ ಫೈಟ್ ಮಾಡ್ತೀವಿ ನೀವು ಕೋರ್ಟ್ ನಲ್ಲಿ ಫೈಟ್ ಮಾಡಿ ಅಂತ ಹೇಳ್ತಾ ಇದ್ರು ಅವರು ನೀವ್ ಹೇಳೋದೀಗ ಕೊಟ್ಟಿದ್ದಾರೆ ಸ್ವಾಗತ ಮಾಡ್ತೀವಿ ಬಟ್ ಇದ್ರ ಬಗ್ಗೆ ತನಿಖೆ ಆಗಬೇಕು ತಪ್ಪಿದ್ರೆ ಶಿಕ್ಷೆ ಆಗಬೇಕು ಫೈನ್ ಮುಂದಿನ ದಿನಗಳಲ್ಲಿ ಈ ಬೆಳವಣಿಗೆ ಏನಾಗ್ತಾ ಹೋಗುತ್ತೆ ನೋಡೋಣ ನೀವ್ ಹೇಳ್ದಂಗೆ ಈಗ ರಾಷ್ಟ್ರ ಮಟ್ಟದಲ್ಲಿ ಒಂದು ಮುಜುಗರ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮುಂದಾಲೋಚನೆ ಮಾಡಿ ನಿರ್ಧಾರವನ್ನ ಕೈಗೊಂಡಿರಬಹುದೇನೋ ಗೊತ್ತಿಲ್ಲ ಬಟ್ ಬಿಜೆಪಿ ಯಾವ ತರ ಹೋರಾಟವನ್ನ ಮುಂದುವರ್ಸ್ಕೊಂಡು ಹೋಗುತ್ತೆ ಈಗ ಸೈಟ್ ವಾಪಸ್ ಕೊಟ್ಟರು ಅಲ್ಲಿಗೆ ಕತೆ ಮುಗಿಯಲ್ಲ ನೀವ್ ಹೇಳ್ದಂಗೆ ಕಾನೂನು ಹೋರಾಟದ ಬಗ್ಗೆ ಬಿಜೆಪಿ ನೆಕ್ಸ್ಟ್ ಸ್ಟೆಪ್ ಏನು ಇದ್ರ ಬಗ್ಗೆ ನಾವು ಕೂತ್ಕೊಳ್ತೇವೆ ಕೂತ್ಕೊಂಡು ಚರ್ಚೆ ಮಾಡಿ ನಿರ್ಣಯ ಮಾಡ್ತೇವೆ ಅವರು ವಾಪಸ್ ಸೈಟ್ ಗಳನ್ನು ವಾಪಸ್ ಕೊಟ್ಟಿರೋದ್ರ ಬಗ್ಗೆ ನಾವು ಸ್ವಾಗತ ಮಾಡ್ತೇವೆ ಫೈನ್ ಮುಂದಿನ ದಿನದಲ್ಲಿ ಬೆಳವಣಿಗೆ ಏನಾಗುತ್ತೆ ನಾವು ಗಮನಿಸ್ತೀವಿ ಫಾಲೋ ಅಪ್ ಮಾಡ್ತೀವಿ ಥ್ಯಾಂಕ್ ಯು ಸೋ ಮಚ್ ರವಿಕುಮಾರ್ ಅವರೇ ನ್ಯೂಸ್ 18 ಗೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ ಇನ್ನು ಹಳೆ ಹುಬ್ಬಳ್ಳಿ ಪ್ರಕರಣ ವಾಪಸ್ ಪಡೆದಂತಹ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ರಸ್ತೆ ತಡೆಯನ್ನ ನಡೆಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ ಸರ್ಕಾರ ಅಮಾಯಕರ ಮೇಲೆ ಕೇಸ್ ಹಾಕಿದೆ ಅವರೆಲ್ಲ ಅಮಾಯಕರು ಅಂತ ಹೇಳಿ ವಾಪಸ್ ತಗೊಳ್ತಾ ಇದ್ದಾರಲ್ಲ ಮುಂದಿನ ದಿನಗಳಲ್ಲಿ ಹಳೆ ಕೇಸ್ಗಳನ್ನೆಲ್ಲ ವಾಪಸ್ ತಗೊಂಡ್ಬಿಟ್ರೆ ಇನ್ನಷ್ಟು ಗಲಾಟೆಗೆ ಪ್ರಚೋದನೆ ಕೊಟ್ಟಂಗಾಗುತ್ತೆ ಅದೇ ಹಿಂದೂ ಕಾರ್ಯಕರ್ತರ ಮೇಲಿರುವಂತ ಕೇಸ್ಗಳನ್ನ ಇವರು ಯಾಕೆ ವಾಪಸ್ ಪಡ್ಕೊಳ್ತಿಲ್ಲ ಅಂತೇಳಿ ಬಿಜೆಪಿ ಅವರು ಪ್ರಶ್ನೆ ಮಾಡ್ತಾ ಯಾವುದೇ ಕಾರಣಕ್ಕೂ ಹಳೆ ಹುಬ್ಬಳ್ಳಿ ಗಲಾಟೆ ಪ್ರಕರಣದಲ್ಲಿ ಕೇಸ್ ವಾಪಸ್ ತಗೊಳ್ಬಾರದು ಅಂತ ಒತ್ತಾಯವನ್ನ ಸರ್ಕಾರಕ್ಕೆ ಮಾಡುವಂತ ನಿಟ್ಟಿನಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ ಸರ್ಕಾರದ ವಿರುದ್ಧ ಅಧಿಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ ಸಿಎಂ ಆಗಮನಕ್ಕೂ ಮುನ್ನ ಬಿಜೆಪಿಯ ಕಾರ್ಯಕರ್ತರು ಅಲ್ಲಿ ಹೈ ಡ್ರಾಮಾ ಮಾಡ್ತಾ ಇದ್ದಾರೆ ಆದ್ರೆ ಪೊಲೀಸರು ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಪ್ರತಿಭಟನೆಗೆ ಕೂತವರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ ಹಳೆ ಹುಬ್ಬಳ್ಳಿ ಕೇಸ್ ವಾಪಸ್ ಪಡೆದಿದ್ದಕ್ಕೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ಸಿಎಂ ಬರುವಂತ ಮಾರ್ಗದಲ್ಲೇ ಇವರು ಪ್ರತಿಭಟನೆ ಮಾಡಿ ಈ ಪ್ರತಿಭಟನೆ ಬಿಸಿ ಸಿಎಂ ಮುಟ್ಟಬೇಕು ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನ ಮಾಡಕ್ ಹೊರಟಿದ್ರು
ಆದರೆ ಪೊಲೀಸ್ ಅದಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ ಬಸ್ನಲ್ಲಿ ಪ್ರತಿಭಟನಾಕಾರರನ್ನು ತುಂಬಿಸಿಕೊಂಡು ತಮ್ಮ ವಶಕ್ಕೆ ಪಡೆಕೊಂಡಿರುವಂತ ದೃಶ್ಯವನ್ನು ಗಮನಿಸ್ತಾ ಇದ್ದೀವಿ ಇದು ದೃಶ್ಯ ಇವಾಗ ತೋರಿಸ್ತಾ ಇರೋದು ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ಏಕಾಏಕಿ ಬಂದಂತ ಜನ ಒಂದು ಭಗವದ್ವಜ ವಿಶ್ವಾಗಿ ಸೋಶಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋವನ್ನ ಶೇರ್ ಮಾಡಲಾಗಿರುತ್ತೆ ಅದನ್ನ ಖಂಡಿಸಿ ಏಕಾಏಕಿ ರಾತ್ರೋರಾತ್ರಿ ಮುಸ್ಲಿಂ ಸಮುದಾಯದವರು ಬಂದು ಗಲಾಟೆ ಮಾಡಿರ್ತಾರೆ ಆ ಸಂದರ್ಭದಲ್ಲಿ ಪೊಲೀಸ್ ವಾಹನ ಜಖಂ ಮಾಡಿರ್ತಾರೆ ಪೊಲೀಸರಿಗೂ ಗಾಯ ಆಗಿರುತ್ತೆ ಇದೆ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫರ್ಮೇಷನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶಿವರಾಮಸುಂಡಿ ಶಿವರಾಮಸುಂಡಿ ಸಿಎಂ ಬರುವಂತ ಮೊದಲೇ ಒಂದು ಪ್ಲಾನ್ ಅನ್ನು ಬಿಜೆಪಿ ಅವರು ಮಾಡ್ಕೊಂಡಿದ್ರು ಈ ಆದೇಶವನ್ನ ಸರ್ಕಾರ ಇಮಿಡಿಯೇಟ್ ಆಗಿ ವಾಪಸ್ ಪಡ್ಕೋಬೇಕು ಅಂತ ಹೇಳಿ ಬಟ್ ಅದಕ್ಕೆ ಪೊಲೀಸರು ಅವಕಾಶ ಮಾಡ್ಕೊಡ್ತಾ ಇಲ್ಲ ಸೋ ಇನ್ನು ಪ್ರತಿಭಟನೆ ಕಂಟಿನ್ಯೂ ಆಗಿದೆಯಾ ಅಲ್ಲಿ ಸಿಎಂ ಎಷ್ಟೊತ್ತಿಗೆ ಬರ್ತಾರೆ ಶರ್ಮಿತಾ ಈಗಾಗಲೇ ಸಿಎಂ ವಿಮಾನ ನಿಲ್ದಾಣಕ್ಕೆ ಬಂದಿದ್ದಾರೆ ಮತ್ತು ಮತ್ತೊಂದು ಕಡೆ ಅಂದ್ರೆ ಪ್ರತಿಭಟನಾಕಾರರನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡು ಬೇರೆ ಕಡೆ ಕರೆದೊಯ್ದಿದ್ದಾರೆ ಇಲ್ಲಿ ಏನಂದ್ರೆ ಸಿಎಂ ಗೆ ಮನವಿ ಮಾಡೋ ಉದ್ದೇಶವನ್ನು ಹೊಂದಿದ್ರು ಬಿಜೆಪಿ ಮುಖಂಡರು ಆದ್ರೆ ಏನಂದ್ರೆ ಏಕಾಏಕಿ ಇವರು ಪೊಲೀಸರು ಏನಂದ್ರೆ ಮನವಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಲ್ಲ ಮತ್ತು ಪ್ರತಿಭಟನೆಗೂ ಅವಕಾಶ ಮಾಡಿಕೊಡಲ್ಲ ಅನ್ನೋ ಅಂದ ಹಿನ್ನೆಲೆಯಲ್ಲಿ ಒಂದು ಪ್ರತಿಭಟನೆ ನಡೀತು ಅಕ್ಷಯ ಪಾರ್ಕ್ ಬಳಿ ಈ ಒಂದು ಪ್ರತಿಭಟನೆ ನಡೀತು ಶಾಸಕ ಮಹೇಶ್ ತೆಂಗಿನಕಾಯಿ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಪೊಲೀಸರು ಎಲ್ಲರೂ ಸಹ ನೂರಾರು ಕಾರ್ಯಕರ್ತರನ್ನು ವಶಕ್ಕೆ ಪಡೆದುಕೊಂಡು ತೆಗೆದುಕೊಂಡು ಹೋಗಿದ್ದಾರೆ ಮತ್ತೊಂದು ಕಡೆ ಸಿಎಂ ಅವರು ಈಗ ಆಗಮಿಸಿದ್ದಾರೆ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ ಅವರು ಸೌದತ್ತಿಗೆ ಹೋಗ್ತಾ ಇದ್ದಾರೆ ಒಟ್ಟಾರೆ ಏನು ಏನು ರಾಜ್ಯ ಸರ್ಕಾರದ ನಡೆ ವಿರುದ್ಧ ಏನಂದ್ರೆ ಇವತ್ತು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಬಿಜೆಪಿ ನಾಯಕರು ಮತ್ತು ಏನು ಹುಬ್ಬಳ್ಳಿಯಿಂದಲೇ ಹೋರಾಟ ಆರಂಭಿಸ್ತೀವಿ ಅಂತ ಹೇಳಿದ್ರು ಮತ್ತು ಅದಕ್ಕೆ ಮುಂಚಿತವಾಗಿ ಮುಖ್ಯಮಂತ್ರಿಗಳವರಿಗೆ ಮನವಿ ಮಾಡಿಕೊಟ್ಟು ಒಂದೇನು ಮನವೊಲಿಕೆ ಮಾಡ್ತು ಅನ್ನೋ ಒಂದು ಪ್ರಯತ್ನದಲ್ಲಿ ಅವರಿದ್ರು ಆದ್ರೆ ಅದಕ್ಕೆ ಅವಕಾಶ ಮಾಡಿಕೊಡದವರ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಭಟನೆ ಮಾಡಿದ್ದಾರೆ ಅದು ಮುಂದಿನ ದಿನಗಳಲ್ಲಿ ಹೋರಾಟ ಮತ್ತಷ್ಟು ತೀವ್ರಗೊಳಿಸ್ತು ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಶರ್ಮಿತಾ ಥ್ಯಾಂಕ್ ಯು ಶಿವರಾಮ ಸುರಿ ತಮ್ಮಲ್ಲೇ ಇನ್ಫಾರ್ಮೇಶನ್ಗೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ಚನ್ನಪಟ್ಟಣ ಬೈಲಕ್ಷಣ ಅಖಾಡ ಪ್ರತಿಷ್ಠೆಯಾಗಿ ಸ್ವೀಕಾರ ಮಾಡಿಬಿಟ್ಟಿದ್ದಾರೆ ಇಬ್ಬರು ಪ್ರಮುಖ ನಾಯಕರು ಒಬ್ಬರು ಡಿ ಕೆ ಶಿವಕುಮಾರ್ ಮತ್ತೊಬ್ಬರು ಎಚ್ ಡಿ ಕುಮಾರಸ್ವಾಮಿ ಎಲ್ಲಿ ತನಕ ಅಂದ್ರೆ ನಾನೇ ಅಭ್ಯರ್ಥಿ ಅಂತ ಹೇಳಿ ಕ್ಯಾಂಪೇನ್ ಅನ್ನು ಶುರು ಮಾಡಿದ್ದಾರೆ ಇತ್ತೀಚೆಗಂತೂ ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣದಲ್ಲೇ ಠಿಕಾಣಿ ಹೂಡಿರ್ತಾರೆ ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಕಾರ್ಯತಂತ್ರಗಳನ್ನ ಮಾಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಕ್ಷೇತ್ರವನ್ನ ಬಿಟ್ಕೊಡಬಾರದು ಅನ್ನೋ ನಿಟ್ಟಿನಲ್ಲಿ ಚನ್ನಪಟ್ಟಣದಲ್ಲಿ ನಾನೇ ಅಭ್ಯರ್ಥಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಮ್ಮ ಕುಟುಂಬದಿಂದ ಯಾರೂ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಮೈಸೂರಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅಂದ್ರೆ ಯಾರೇ ಸ್ಪರ್ಧೆ ಮಾಡಿದ್ರು ನಾನೇ ಅಭ್ಯರ್ಥಿ ತರ ಆಶೀರ್ವಾದ ಮಾಡ್ಬೇಕು ನೀವು ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಹಿಂಗೆ ಹೇಳ್ತಾ ಇದ್ದಂಗೆ ಎಚ್ ಡಿ ಕೆ ಬಿಡ್ತಾರ ಅವರು ಕೌಂಟರ್ ಕೊಟ್ಟಿದ್ದಾರೆ ಯಾರೇ ಸ್ಪರ್ಧೆ ಮಾಡಿದ್ರು ನಾನೇ ಎನ್ ಡಿ ಎ ಅಭ್ಯರ್ಥಿ ಅಂತ ಹೇಳಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತೆ ನಿನ್ನೆ ಮಾತಾಡ್ತಾ ಹೇಳ್ತಾ ಇದ್ರು ಇನ್ನೊಂದು ವಾರದಲ್ಲಿ ಎಲೆಕ್ಷನ್ ಡೇಟ್ ಅನೌನ್ಸ್ ಆಗುತ್ತೆ ಹಾಗಾಗಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಪ್ರಮುಖವಾಗಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಅವರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು ಇನ್ನು ನಾನೇ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಇಬ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ ಯಾವ ತರ ಈ ವಾಕ್ ಸಮರ ಮುಂದುವರೆದಿದೆ ನೋಡ ಯಾರು ನಮ್ಮ ಕುಟುಂಬದವ್ರು ಯಾರು ಇಲ್ಲ ನಾನು ಕ್ಯಾಂಡಿಡೇಟ್ ನನ್ನ ಹೆಸರು ಓಟ್ ಕೇಳಿದ್ರು ಯಾರು ನಮ್ಮ ಕುಟುಂಬದವ್ರು ಯಾರು ಇಲ್ಲ ನಾನು ಕ್ಯಾಂಡಿಡೇಟ್ ನನ್ನ ಹೆಸರು ಓಟ್ ಕೇಳಿದ್ರು ಯಾರು ನಮ್ಮ ಕುಟುಂಬದವ್ರು ಯಾರು ಇಲ್ಲ ನಾನು ಕ್ಯಾಂಡಿಡೇಟ್ ನನ್ನ ಹೆಸರು ಓಟ್ ಕೇಳಿದ್ರು ನಾನೇ ಅಭ್ಯರ್ಥಿ ಚನ್ನಪಟ್ಟಣದಲ್ಲಿ ನಾನೇ ಅಭ್ಯರ್ಥಿ ಯಾರನ್ನೇ ನಿಲ್ಲಿಸಿದ್ರು ಎನ್ ಡಿ ಎ ಅಭ್ಯರ್ಥಿ ಕುಮಾರಸ್ವಾಮಿ ನಾನೇ ಅಭ್ಯರ್ಥಿ ಚನ್ನಪಟ್ಟಣದಲ್ಲಿ ನಾನೇ ಅಭ್ಯರ್ಥಿ ಯಾರನ್ನೇ ನಿಲ್ಲಿಸಿದ್ರು ಎನ್ ಡಿ ಎ ಅಭ್ಯರ್ಥಿ ಕುಮಾರಸ್ವಾಮಿ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಗುಂಡಿಮಯ ಆಗ್ಬಿಟ್ಟಿದೆ ಗುಂಡಿಗಳಲ್ಲಿ ನೀರು ತುಂಬಿಕೊಂಡಿದೆ ಚರಂಡಿ ನೀರು ಅದು ಮೆಜೆಸ್ಟಿಕ್ ಅಲ್ಲಿ ಬಿ ಎಂ ಟಿ ಸಿ ನಿಲ್ದಾಣದ ಸ್ಥಿತಿ ಇದು ಬೆಂಗಳೂರಿನ ಕೇಂದ್ರ ಭಾಗ ದಿನಕ್ಕೆ ಸಾವಿರಾರಲ್ಲ ಒಂದೊಂದ್ಸತಿ ಲಕ್ಷಾಂತರ ಸಂಖ್ಯೆಯಲ್ಲೂ ಜನ ಓಡಾಡ್ತಾರೆ ಆದರೆ ಪರಿಸ್ಥಿತಿ ನೋಡಿ ಹೆಂಗಿದೆ ಬಿ ಎಂ ಟಿ ಸಿ ನಿಲ್ದಾಣದ ಸ್ಥಿತಿ ಮಳೆ ನೀರು ನಿಂತಿದೆ ಯಾಕೆ ಅಂದರೆ ಗುಂಡಿಮಯ ಆಗಿದೆ ಅದಕ್ಕೆ ಗಬ್ಬು ವಾಸನೆ ಜೊತೆಗೆ ಗುಂಡಿಗಳು ಬಿದ್ದಿದೆ ರಸ್ತೆಯಲ್ಲಿ ಮೂಗು ಮುಚ್ಚಿಕೊಂಡು ಓಡಾಡಬೇಕು ಅಂತ ಪರಿಸ್ಥಿತಿ ಇದೆ ಬೆಂಗಳೂರಿನ ಹೃದಯ ಭಾಗದಲ್ಲೇ ಈ ಪರಿಸ್ಥಿತಿ ಇದ್ರೆ ಗತಿ ಏನು ಹಾಗಾದ್ರೆ ಒಂದ್ ಮೊನ್ನೆ ತಾನೇ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರು ಡೆಡ್ ಲೈನ್ ಅನ್ನ ಕೊಟ್ಟಿದ್ರು ಅಧಿಕಾರಿಗಳಿಗೆ ಗುಂಡಿ ಮುಚ್ಚಬೇಕು ಅಂತ ಹೇಳಿ ತರಾತುರಿಯಲ್ಲಿ ಕೆಲಸ ಮಾಡಿದ್ದೇ ಮಾಡಿದ್ದು ಬಿಬಿಎಂಪಿ ಸಿಬ್ಬಂದಿ ಅಧಿಕಾರಿಗಳೆಲ್ಲ ಆದ್ರೆ ಎಷ್ಟು ಮಟ್ಟಿಗೆ ತೇಪೆ ಹಚ್ಚುವಂತ ಕೆಲಸ ಮಾಡಿದ್ದಾರೆ ನೋಡಿ ಒಂದ್ ಮಳೆ ಬಂದ್ರೆ ಸಾಕು ಮತ್ತೆ ಎಲ್ಲ ಕಿತ್ ಹೋಗ್ಬಿಟ್ಟಿದೆ ರೋಡು ಗುಂಡಿ ಬಿದ್ದಿದೆ ಅದು ಚರಂಡಿ ನೀರು ಅಲ್ಲಿ ನಿಂತಿರೋದ್ರಿಂದ ಗಬ್ಬು ವಾಸನೆ ಬೆಂಗಳೂರಿನ ಹೃದಯ ಭಾಗ ನಾನು ಹೇಳ್ದಂಗೆ ದಿನಕ್ಕೆ ಎಷ್ಟು ಜನ ಅಲ್ಲಿ ಓಡಾಡ್ತಾರೆ ಮೂಗು ಮುಚ್ಕೊಂಡು ಓಡಾಡ್ಬೇಕಂತ ಪರಿಸ್ಥಿತಿ ಇದೆ
ಗಲೀಜ ಕಾಣಿಸ್ತಾ ಇದೆ, ಏನು ಸುಖ ಇಲ್ಲ, ಇದು ಗೌರ್ಮೆಂಟ್ ಏನು ಮಾಡ್ತಾ ಇಲ್ಲ, ಇದನ್ನ ಕ್ಲೀನ್ ಮಾಡ್ಬೇಕು. ಅವರು ತೊಂದರೆ ಆಗತ್ತೆ ಎಲ್ಲರಿಗೂ, ಎಲ್ಲ ಕಾಯಿಲೆ ಬೀಳ್ತಾರೆ ಜನ, ಸೊಳ್ಳೆ ಎಲ್ಲ ಇದಾಗಿ. ಏನೇ ಆದ್ರೂ KSRTC ಬಸ್ ಸ್ಟ್ಯಾಂಡ್ ಕ್ಲೀನ್ ಇಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಐತೆ, ಕಾಯಿಲೆ ಆಗ್ತಾ ಐತೆ ಜನಗಳಿಗೆ, ಇದನ್ನ ಕ್ಲೀನ್ ಮಾಡ್ಬೇಕು ಗೌರ್ಮೆಂಟ್ ಅಂತ ಕೇಳ್ತೀವಿ. ಮೆಜೆಸ್ಟಿಕ್ ನ ಪರಿಸ್ಥಿತಿ ಹೇಗಿದೆ, ರಸ್ತೆ ಪರಿಸ್ಥಿತಿ, ಆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ರಂಜನ್. ನೋಡ, ಸಿಲಿಕಾನ್ ಸಿಟಿಯ ರಸ್ತೆಗಳು ಗುಂಡಿಮಯ ಆಗಿದೆ ಅನ್ನೋದನ್ನ ಈ ಹಿಂದೆ, ಇವಾಗ, ಮುಂದೆ ಕೂಡ ನ್ಯೂಸ್ 18 ಬಿತ್ತರಿಸ್ತಾ ಇರುತ್ತೆ. ಇದ್ರ ಬಗ್ಗೆ, ಸಿಲಿಕಾನ್ ಸಿಟಿಯ ರಸ್ತೆಗಳ ಬಗ್ಗೆ ಈಗಾಗಲೇ ನ್ಯೂಸ್ 18 ನಿಂದ ಸಾಮಾಜಿಕವಾಗಿ ಅಭಿಯಾನವನ್ನು ಮಾಡಲಾಗಿದೆ. ಅಭಿಯಾನದ ಮೂಲಕ ಸಿಲಿಕಾನ್ ಸಿಟಿಯಲ್ಲಿರುವಂತಹ ಗಲ್ಲಿ ಗಲ್ಲಿಯಲ್ಲಿರುವಂತಹ ಗುಂಡಿಗಳ ಬಗ್ಗೆ ತೋರಿಸುವಂತ ಪ್ರಯತ್ನ ಮಾಡಲಾಗ್ತಿದೆ. ಆದ್ರೆ ರಾಜಧಾನಿಯ ಹೃದಯ ಭಾಗವಾದಂತಹ ಮೆಜೆಸ್ಟಿಕ್ ನಲ್ಲಿ ಯಾವ ರೀತಿಯ ಚಿತ್ರಣ ಇದೆ ಅನ್ನೋದನ್ನ ಮತ್ತೊಮ್ಮೆ ನಿಮ್ಮ ನ್ಯೂಸ್ 18 ತೋರಿಸೋಕೆ ಪ್ರಯತ್ನವನ್ನ ಪಡ್ತಾ ಇದೆ. ಸೊ ಸದ್ಯಕ್ಕೆ ನಾನು ಇರುವಂತದ್ದು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ. ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಮೆಜೆಸ್ಟಿಕ್ ಅಂತ ಹೇಳಿದ್ರೆ ರಾಜ್ಯ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ದೇಶದ ವಿವಿಧ ಭಾಗಗಳ ರಾಜ್ಯಗಳಿಂದ ಸಿಲಿಕಾನ್ ಸಿಟಿಗೆ ಬೆಂಗಳೂರಿಗೆ ಜನರು ಬರ್ತಾ ಇರ್ತಾರೆ. ಸಿಟಿಯ ಮೊದಲ ಎಂಟ್ರಿಯ ಹೃದಯ ಭಾಗ ಇದು. ಜನ ಇಲ್ಲಿಗೆ ಬರಬೇಕು, ಇಲ್ಲಿಂದಾನೆ ಬೇರೆ ಬೇರೆ ಏರಿಯಾಗಳಿಗೆ ತೆರಳಬೇಕು. ಈ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವ್ಯವಸ್ಥೆ ಪಡಬೇಕು ಅಂದರೆ, ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಇದು ಮೆಜೆಸ್ಟಿಕ್ ಬಸ್ ನಿಲ್ದಾಣದ BMTC ಟರ್ಮಿನಲ್ನ ಬೆಳೆಯಿರುವಂತಹ ಚಿತ್ರಣ. ಮೋರಿಯ ನೀರು ಕಂಪ್ಲೀಟ್ ಆಗಿ ರಸ್ತೆ ಮೇಲೆ ಹರಿತಿದೆ, ಗಬ್ಬೆದ್ದು ನಾರ್ತಾ ಇದೆ, ಜೊತೆಗೆ ಗುಂಡಿಮಯ ಆಗಿರುವಂಥದ್ದು, ಸಂಪೂರ್ಣವಾಗಿ ರಸ್ತೆ ಗುಂಡಿಮಯ ಆಗಿದೆ. ಕಳೆದ ಬಾರಿ ಕೂಡ ನ್ಯೂಸ್ 18 ಈ ಒಂದು ರಸ್ತೆಯ ಅವ್ಯವಸ್ಥೆಯ ಬಗ್ಗೆ ವರದಿಯನ್ನು ಬಿತ್ತರಿಸಿತ್ತು. ವರದಿಯನ್ನು ಬಿತ್ತರಿಸಿದ ಬಳಿಕ ಈ ರಸ್ತೆಗೆ ಆದಷ್ಟು ಬೇಗ ಡಾಂಬರನ್ನು ಹಾಕ್ತೀವಿ ಅಂತೇಳಿ BMTCಯಿಂದ ಸ್ಪಷ್ಟನೆ ಸಿಕ್ಕಿತ್ತು. ಸ್ವತಃ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಸ್ಪಷ್ಟನೆ ಕೊಟ್ಟಿದ್ದರು. ಅದಾದ ಬಳಿಕ BMTC ಬಸ್ ಸ್ಟ್ಯಾಂಡ್ನ ಮೇಲ್ಭಾಗದಲ್ಲಿ ಅವ್ಯವಸ್ಥೆ ಇತ್ತು, ಜೊತೆಗೆ ಅಲ್ಲಲ್ಲಿ ಏನು ತುಕ್ಕು ಹಿಡಿದಿದೆ, ಜೊತೆಗೆ ಏನು ಕಟ್ಟಡಗಳು, ಜೊತೆಗೆ BMTC ಟರ್ಮಿನಲ್ ಭಾಗದಲ್ಲಿ ಇರುವಂತಹ ಕಟ್ಟಡಗಳು ಬಿರುಕು ಬಿಟ್ಟಿದೆ ಅನ್ನುವಂಥ ವಿಚಾರವಾಗಿ ಕೂಡ ನ್ಯೂಸ್ 18 ವರದಿಯನ್ನು ಬಿತ್ತರಿಸಿದೆ. ಈ ವಿಚಾರದಲ್ಲಿ ಕೂಡ ಸ್ವತಃ ಸಚಿವ ರಾಮಲಿಂಗಾರೆಡ್ಡಿ ಅವರು ನಾವು ಕ್ರಮವನ್ನು ವಹಿಸ್ತೀವಿ ಅಂತ ಹೇಳಿ ಮಾತನ್ನ ಕೊಟ್ಟಿದ್ರು. ಆದರೆ ಗ್ಯಾರಂಟಿಯ ಭರಾಟದಲ್ಲಿರುವಂತಹ ಸರ್ಕಾರದ ಏನು ಅನುದಾನಕ್ಕೆ ಒಂದಿಷ್ಟು ಹೊಡೆತ ಬಿದ್ದಿದೆ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಮೆಜೆಸ್ಟಿಕ್ನಲ್ಲಿರುವಂಥ ಗುಂಡಿಯನ್ನು ಮುಚ್ಚೋಕ್ಕೆ BMTC ಜೊತೆಗೆ ಪಾಲಿಕೆ ಜೊತೆಗೆ ಸರ್ಕಾರ ಪರದಾಡ್ತಿರುವಂಥದ್ದು, ಯಾವ ರೀತಿಯಾಗಿ BMTC ಬಸ್ಗಳು ಈ ಒಂದು ಗುಂಡಿಯಲ್ಲಿ ಜಂಪ್ ಮಾಡ್ಕೊಂಡು ಹೋಗಬೇಕಾಗಿದೆ ಅನ್ನೋದನ್ನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಜೊತೆಗೆ ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಮೋರಿಯಲ್ಲಿ ಹರಿಯುವಂಥ ನೀರು ಗುಂಡಿಯಲ್ಲಿ ಇದ್ದಂಥ ಪಕ್ಷದಲ್ಲಿ ಜನರು ಓಡಾಡ್ತಿರ್ತಾರೆ, ಅವರ ಮೇಲೆ ಆ ಒಂದು ಮೋರಿಯ ನೀರು ಹಾರುತ್ತಿರುವಂಥ ದೃಶ್ಯ ಸರ್ವೇ ಸಾಮಾನ್ಯವಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಹೃದಯ ಭಾಗ ಕಂಡ್ರಿ ಇದು, ಮೆಜೆಸ್ಟಿಕ್. ಇದು ಈ ಒಂದು ಮೆಜೆಸ್ಟಿಕ್ನ ದುಸ್ಥಿತಿ. ಕಾಂಕ್ರೀಟ್ ರೋಡ್ ಏನು ಸ್ಯಾಂಕ್ಷನ್ ಆಗಿದೆ ಇದನ್ನೇ ಹೇಳ್ತಿದ್ದಾರೆ. 2-3 ವರ್ಷಗಳಿಂದ ಕಾಂಕ್ರೀಟ್ ರೋಡ್ ಸ್ಯಾಂಕ್ಷನ್ ಆಗಿದೆ, ಕಾಂಕ್ರೀಟ್ ರೋಡ್ ಸ್ಯಾಂಕ್ಷನ್ ಆಗಿದೆ ಅಂತೇಳಿ. ಸ್ಯಾಂಕ್ಷನ್ ಆಗಿರುವಂಥ ಕಾಂಕ್ರೀಟ್ ರೋಡ್ ಬರೀ ಆಫೀಸ್ಗಳ ಫೈಲ್ಗಳ ಕಡತ ರೂಪದಲ್ಲಿದೆ ಬಿಟ್ಟರೆ, ಆದರೆ ಈ ಒಂದು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಬಂದು ರಸ್ತೆಯೆಲ್ಲ ರೂಪದಲ್ಲಿ ಹಾಕಿರುವಂಥದ್ದು ಕಾಣಿಸ್ತಾ ಇಲ್ಲ. ಸೊ ಮಿನಿಸ್ಟರ್ ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾರೆ ಅನ್ನೋದನ್ನು ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನೂರ್ ಅಹಮ್ಮದ್ ದುಚೆ, ರಂಜನ್ ಶಿಲಾಲ್, ನ್ಯೂಸ್ 18 ಬೆಂಗಳೂರು. ಈ ದುಸ್ಥಿತಿಯನ್ನ ನಮ್ಮ ರಿಪೋರ್ಟರ್ ಗಮನಿಸಿದ್ರು. ಈ ಬಗ್ಗೆ ಮೆಜೆಸ್ಟಿಕ್ ನಿಂದಲೇ ಸಾರಿಗೆ ಸಚಿವರಿಗೆ ಕರೆ ಮಾಡಿ ಮಾಹಿತಿಯನ್ನ ನೀಡಲಾಯಿತು. ಸಮಸ್ಯೆ ಬಗ್ಗೆ ಸಚಿವರಿಗೆ ವಿವರಣೆಯನ್ನ ನೀಡಲಾಯಿತು. ಹೃದಯ ಭಾಗ ಬೆಂಗಳೂರದು ಮೆಜೆಸ್ಟಿಕ್, ಅಲ್ಲೇ ಇಂಥ ಪರಿಸ್ಥಿತಿ ಇದೆ, ಜನರಿಗೆ ತುಂಬಾ ಕಷ್ಟ ಆಗ್ತಿದೆ ಓಡಾಡೋದಕ್ಕೆ. ಅದು ಚರಂಡಿ ನೀರು ಆ ಗುಂಡಿಗಳಲ್ಲಿ ನಿಂತ್ಕೊಂಡಿರೋದ್ರಿಂದ ಗಬ್ಬು ನಾರ್ತಾ ಇದೆ, ಓಡಾಡಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಸಮಸ್ಯೆಗಳ ಬಗ್ಗೆ ವಿವರಿಸಲಾಯಿತು. ಈ ಹಂತದಲ್ಲಿ ಕ್ರಮ ಕೈಗೊಳ್ಳುವಂತ ಒಂದು ಭರವಸೆಯನ್ನ ಮಿನಿಸ್ಟರ್ ಕೊಟ್ಟಿದ್ದಾರೆ, ನಾನು ಅಧಿಕಾರಿಗಳ ಜೊತೆ ಮಾತಾಡ್ತೀನಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿರುವಂತ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಕ್ರಮ ಆಗುತ್ತೆ ಅಂತಾನು ಕೂಡ ಅವ್ರು ಹೇಳಿದ್ದಾರೆ ರಾಮಲಿಂಗಾರೆಡ್ಡಿ ಅವರು. ಹಲೋ ಸರ್, ನಮಸ್ತೆ, ಗುಡ್ ಮಾರ್ನಿಂಗ್ ಸರ್. ನಮಸ್ಕಾರ, ಏನಪ್ಪ ಸರ್? ಈಗ ನಾನು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ. ವಿ ಆರ್ ಆನ್ ಲೈವ್ ನೌ ಸರ್. ಇಲ್ಲಿ ಸಾಕಷ್ಟು ಮೋರಿ ನೀರೆಲ್ಲ ರಸ್ತೆಯಲ್ಲಿ ಹರಿತಾ ಇದೆ. ಒಂದು, ಎರಡನೇದು ಗುಂಡಿ ಬಿದ್ದಿದೆ ಸರ್. ಆಲ್ಮೋಸ್ಟ್ ಒಂದು 1.5 ಹೌದು ಸರ್, ರೆಡಿ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬರೀ ಜಲ್ಲಿನೆಲ್ಲ ತಂದ ಆ ಗುಂಡಿ ಮೇಲೆ ಹಾಕ್ಬಿಟ್ಟಿದ್ದಾರೆ. ಈಗ ನಿನ್ನೆ ಮೊನ್ನೆ ಎಲ್ಲ ಮಳೆ ಸುರಿದಿದ್ದಕ್ಕೆ ಕಂಪ್ಲೀಟ್ ಆಗಿ ಆ ಮೋರಿ ನೀರು ಕೂಡ ಮಿಕ್ಸ್ ಆಗಿ ರಸ್ತೆಯಲ್ಲೆಲ್ಲ ಹರಿತಿದೆ. ನಾನು ನಿಮಗೆ ಬೇಕಾದ್ರೆ ವಿಜುವಲ್ಸ್ನ ವಾಟ್ಸ್ಆಪ್ ಮಾಡ್ತೀನಿ ಸರ್. ಆ ಗುಂಡಿಗಳ ಸಮಸ್ಯೆ ಇಲ್ಲಿ ತುಂಬಾ ಇದೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಪರ್ಟಿಕ್ಯುಲರ್. ಹಾಂ ಸರ್, ಆ ರೋಡ್ಗೆ ಕಾಂಕ್ರೀಟ್ ಸ್ಯಾಂಕ್ಷನ್ ಆಗಿದೆ. ಓಕೆ, ಕೆಲಸ ಸ್ಟಾರ್ಟ್ ಮಾಡಬೇಕು. ಓಕೆ, ಮನೆ ಗುಂಡಿಗಳು ಮುಚ್ಚಿದ್ರು, ನಾನು ನಿಮಗೆ ಮಾತಾಡ್ತೀನಿ. ಓಕೆ ಸರ್, ಆದಷ್ಟು ಬೇಗ ಇದೆ, ಯಾಕಂದ್ರೆ ಜನರು ಓಡಾಡಕ್ಕೆ ತುಂಬಾ ಸಮಸ್ಯೆ ಆಗ್ತಿದೆ ಸರ್. ವಾಸನೆ ಬರ್ತಿದೆ, ನಿಂತ್ಕೊಳಕ್ ಆಗ್ತಿಲ್ಲ. ಆಯ್ತು, ಮಾತಾಡ್ತೀನಿ. ಡನ್ ಸರ್, ಡನ್ ಸರ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು.